श्री राम समर्थ ನನ್ನ ಪ್ರಾರಬ್ಧದಲ್ಲಿ ಚಿಂತೆ ಇರುವುದಿಲ್ಲ ಒಮ್ಮೆ ಶ್ರೀ ಮಹಾರಾಜರು ಜನರೊಂದಿಗೆ ಸುಖ ಸಂವಾದ ಮಾಡುತ್ತಾ ಕುಳಿತುಕೊಂಡಿದ್ದರು ಮಾತನಾಡುತ್ತಾ ಆಡುತ್ತಾ ಚಿಂತೆಯ ವಿಷಯ ಹೊರಟಿತು ಆಗ ಶ್ರೀ ಮಹಾರಾಜರು ಇಲ್ಲಿಗೆ ಬರುವ ಇಷ್ಟು ಜನರನ್ನು ನೋಡುತ್ತೇನೆ ಅವರಲ್ಲಿ ಪ್ರತಿಯೊಬ್ಬನೂ ತನ್ನ ಚಿಂತೆ ಮಾಡುತ್ತಿರುತ್ತಾನೆ ಚಿಂತೆ ಮಾಡಲು ನಿಮ್ಮ ಹತ್ತಿರ ಕಾರಣವಾದರೂ ಏನು ಇರುತ್ತದೆ ಹೇಳಿದಿ ಅನ್ನಲು ಅದಕ್ಕೆ ಒಬ್ಬನು ಮಹಾರಾಜ್ ದುಡ್ಡು ಇಲ್ಲದಿದ್ದರೆ ಪ್ರಪಂಚ ಹೇಗೆ ನಡೆಯುತ್ತದೆ ಜಗತ್ತಿನಲ್ಲಿ ದುಡ್ಡಿನ ಹೊರತು ಒಂದು ಕ್ಷಣವೂ ನಡೆಯುವುದಿಲ್ಲ ಆದರೆ ದುಡ್ಡು ಮಾತ್ರ ನಮ್ಮ ಅಪೇಕ್ಷೆಯಂತೆ ಪ್ರಾಪ್ತವಾಗುವುದಿಲ್ಲ ಆದ್ದರಿಂದ ನಾವು ಚಿಂತೆ ಮಾಡುತ್ತೇವೆ ಅಂದನು ಅದಕ್ಕೆ ಶ್ರೀ ಮಹಾರಾಜರು ನಿಮ್ಮ ಅಭಿಪ್ರಾಯ ನನಗೆ ಒಪ್ಪಿಗೆಯಾಯಿತು ಅಂದರು ಮತ್ತೆ ಎರಡನೆಯವನು ಮಹಾರಾಜ್ ದುಡ್ಡಿನದೇನೂ ಅಷ್ಟು ಮಹತ್ವವಿಲ್ಲ ದುಡ್ಡು ಬೇಕಾದಷ್ಟು ಇರುತ್ತದೆ ಆದರೆ ಮನೆಯಲ್ಲಿ ಹೆಂಡತಿ ಇಲ್ಲದಿದ್ದರೆ ಅಥವಾ ಇದ್ದೂ ಅನುಕೂಲವಿಲ್ಲದಿದ್ದರೆ ಮನುಷ್ಯನು ಬದುಕುವುದಾದರೂ ಹೇಗೆ ಆದ್ದರಿಂದ ನಾವು ಚಿಂತೆ ಮಾಡುತ್ತೇವೆ ಅಂದನು ಅದಕ್ಕೆ ಶ್ರೀ ಮಹಾರಾಜರು ನಿಮ್ಮ ವಿಚಾರವು ನನಗೆ ಯೋಗ್ಯವೆನಿಸಿತು ಅಂದರು ಮೂರನೆಯವನು ಮಹಾರಾಜ್ ಇದು ನಿಜವಲ್ಲ ದುಡ್ಡು ಇರುತ್ತದೆ ಹೆಂಡತಿ ಇರುತ್ತಾಳೆ ಮನೆ ಮಾರು ಇರುತ್ತದೆ ಮಕ್ಕಳು ಮರಿಗಳಿಲ್ಲದಿದ್ದರೆ ವಾರ್ಧಕ್ಯದಲ್ಲಿ ನಮ್ಮನ್ನು ಯಾರು ನೋಡಿಕೊಳ್ಳುವರೆಂಬ ಚಿಂತೆಯಾಗುತ್ತದೆ ಅಂದನು ಶ್ರೀ ಮಹಾರಾಜರು ನಿಮ್ಮ ಅಭಿಪ್ರಾಯವು ನನಗೆ ಯೋಗ್ಯವೆನಿಸಿತು ಅಂದರು ನಾಲ್ಕನೆಯವನು ಮಹಾರಾಜ್ ಈ ಎಲ್ಲ ವಿಷಯಗಳು ಸತ್ಯವಲ್ಲ ದುಡ್ಡು ಇರುತ್ತದೆ ಹೆಂಡತಿ ಇರುತ್ತಾಳೆ ಮಕ್ಕಳು ಮರಿಗಳು ಇರುತ್ತವೆ ಆದರೆ ಮಗಳು ಮದುವೆ ವಯಸ್ಸಿನವಳಾಗಿ ಎಲ್ಲಿಯೂ ಹೊಂದದಿದ್ದರೆ ಬೇಡವೆಂದರೂ ಚಿಂತೆ ಬೆನ್ನು ಹತ್ತುತ್ತದೆ ಆದ್ದರಿಂದ ನಾವು ಚಿಂತೆ ಮಾಡುತ್ತೇವೆ ಅಂದರು ಆಗ ಶ್ರೀ ಮಹಾರಾಜರು ನಿಮ್ಮ ವಿಚಾರವು ನನಗೆ ಒಮ್ಮೆಲೆ ಒಪ್ಪಿಗೆಯಾಯಿತು ಅಂದರು ಆಗ ಐದನೆಯವನು ಮಹಾರಾಜ್ ಚಿಂತೆಯ ನಿಜವಾದ ಕಾರಣವನ್ನು ನಾನು ನಿಮಗೆ ಹೇಳುತ್ತೇನೆ ಇಂದು ನನ್ನ ಹತ್ತಿರ ಎಲ್ಲ ವಸ್ತುಗಳು ಎಲ್ಲ ಅನುಕೂಲವಿದ್ದರೂ ನಾಳೆ ಅದೇ ರೀತಿ ಇದ್ದೇ ಇರುತ್ತದೆಂಬ ವಿಶ್ವಾಸ ಇರುವುದಿಲ್ಲ ಆದರೆ ಅದು ಅದೇ ರೀತಿ ಇರಬೇಕೆಂಬ ಇಚ್ಛೆ ಮಾತ್ರ ಇರುತ್ತದೆ ಆದ್ದರಿಂದ ನಾವು ಚಿಂತೆ ಮಾಡುತ್ತೇವೆ ಅಂದನು ಅದಕ್ಕೆ ಶ್ರೀ ಮಹಾರಾಜರು ವಾಹ್ ನಿಮ್ಮ ಅಭಿಪ್ರಾಯವು ಅತ್ಯಂತ ಯುಕ್ತಿಪೂರ್ಣವಾಗಿರುತ್ತದೆ ಆದ್ದರಿಂದ ನನಗೆ ನಿಜವಾಗಿಯೂ ಒಪ್ಪಿಗೆಯಾಯಿತು ಅಂದರು ಆಗ ಆರನೆಯವನು ಮಹಾರಾಜ್ ಚಿಂತೆಯ ಕಾರಣ ಶೋಧಿಸಲು ದೂರ ಹೋಗುವ ಕಾರಣವಿಲ್ಲ ಮೊದಲನೆಯದಾಗಿ ನಾವು ಚಿಂತೆ ಮಾಡುವುದಿಲ್ಲ ಆದರೆ ಬೇಡವೆಂದರೂ ತಾನಾಗಿಯೇ ಹತ್ತುತ್ತದೆ ಎರಡನೆಯದಾಗಿ ನಮ್ಮ ಇಚ್ಛೆಗೆ ವಿರುದ್ಧ ಏನೂ ನಡೆಯಬಾರದೆಂದು ಮನಸ್ಸಿಗೆ ಅನಿಸುತ್ತದೆ ಆದರೆ ಆ ರೀತಿ ನಡೆಯಗೊಡದಿರುವುದು ನಮ್ಮ ಕೈಯಲ್ಲಿ ಇರುವುದಿಲ್ಲ ಏನಾಗುವುದೋ ಏನೋ ಎಂಬ ವಿಚಾರದಿಂದ ಚಿಂತೆ ಆಗುತ್ತದೆ ಮೂರನೆಯದಾಗಿ ನಮ್ಮ ಮನಸ್ಸು ಯಾವಾಗಲೂ ಸಂಕಟಗಳ ರಾಶಿಯನ್ನು ಕುರಿತು ಕಲ್ಪನೆ ಮಾಡಿ ನಮ್ಮನ್ನು ಗಾಬರಿಗೊಳಿಸುತ್ತದೆ ಆದ್ದರಿಂದ ಚಿಂತೆ ಮಾಡುತ್ತೇವೆ ಅಂದರು ಅದಕ್ಕೆ ಶ್ರೀ ಮಹಾರಾಜರು ಕಾಳಜಿಯನ್ನು ಕುರಿತು ನೀವು ಎಷ್ಟು ಕಾಳಜಿಪೂರ್ವಕ ವಿಚಾರ ಮಾಡಿರುವಿರಲ್ಲ ನಿಮ್ಮ ಅಭಿಪ್ರಾಯಗಳು ಯಾರಿಗಾದರೂ ಒಪ್ಪಿಗೆ ಆಗಲಿಕ್ಕೇ ಬೇಕು ಈಗ ನಾವು ಹೀಗೆ ಮಾಡೋಣ ಚಿಂತೆ ಹತ್ತುವ ಯಾವ ಕಾರಣಗಳನ್ನು ನೀವು ಹೇಳುತ್ತೀರೋ ಅವುಗಳಲ್ಲಿ ನನ್ನ ಹತ್ತಿರ ಯಾವುದಾವುದು ಇರುತ್ತದೆ ನೋಡಿರಿ ನನ್ನ ಹತ್ತಿರ ಒಂದು ಪೈಸೆಯೂ ಇರುವುದಿಲ್ಲ ನನ್ನ ಹೆಂಡತಿ ಇದ್ದೂ ಇಲ್ಲದಂತೆ ಇರುತ್ತಾಳೆ ನನಗೆ ಹುಡುಗನೂ ಇಲ್ಲ ಅಥವಾ ಹುಡುಗಿಯೂ ಇಲ್ಲ ಹುಡುಗಿಯೇ ಇಲ್ಲವೆಂದ ಮೇಲೆ ಅವಳ ಮದುವೆ ಚಿಂತೆ ಮಾಡಲು ಬರುವುದಿಲ್ಲ ನನ್ನ ಹತ್ತಿರ ಇಂದು ಇಷ್ಟು ಜನರಿರುತ್ತಾರೆ ಅವರಲ್ಲಿ ಯಾರೂ ನನ್ನ ಸಂಬಂಧಿಕರಿರುವುದಿಲ್ಲ ಇವರೆಲ್ಲರೂ ತಿರುಗಿ ತಮ್ಮ ತಮ್ಮ ಮನೆಗೆ ಹೋದರೆಂದರೆ ನನಗೆ ಪ್ರತಿಯೊಂದು ವಿಷಯದಲ್ಲೂ ತೊಂದರೆ ಆಗುತ್ತದೆ ನನ್ನ ಇಚ್ಛೆಯ ವಿರುದ್ಧ ಏನೂ ನಡೆಯಬಾರದೆಂದರೆ ನನ್ನ ಇಚ್ಛೆಯನ್ನು ಬದಿಗೆ ಇಟ್ಟು ಪ್ರತಿಯೊಂದು ಪ್ರಸಂಗದಲ್ಲಿ ನನಗೆ ಜನರ ಇಚ್ಛೆಯಂತೆ ನಡೆಯಬೇಕಾಗುತ್ತದೆ ತಾತ್ಪರ್ಯವೇನೆಂದರೆ ನೀವೆಲ್ಲರೂ ಇದೇ ಈಗ ಹೇಳಿದ ಚಿಂತೆಯ ಎಲ್ಲ ಕಾರಣಗಳು ನನ್ನ ಹತ್ತಿರ ಇರುತ್ತವೆ ಆದರೂ ನನಗೆ ಚಿಂತೆ ಆಗುವುದಿಲ್ಲ ಇದಕ್ಕೆ ಕಾರಣ ನನಗೆ ಚಿಂತೆಯಾಗುವ ಯಾವುದಾದರೊಂದು ಮಹತ್ವದ ಕಾರಣವೂ ನಿಮ್ಮ ಕಲ್ಪನೆಗೆ ಬಂದಿರಲಿಕ್ಕಿಲ್ಲ ಅಲ್ಲವೇ ಅನ್ನಲು ಕಾಕಾ ಫಡ್ಕೆಯವರು ಹೌದು ಮಹಾರಾಜ್ ಅತ್ಯಂತ ಯೋಗ್ಯವಿರುತ್ತದೆ ಮರ್ಯಾದೆ ಹೋಗುವ ಪ್ರಸಂಗ ಬಂದಿತೆಂದರೆ ಮನುಷ್ಯನಿಗೆ ಚಿಂತೆ ಹತ್ತಲಿಕ್ಕೇ ಬೇಕು ಅನ್ನಲು ಶ್ರೀ ಮಹಾರಾಜರು
ಕಾಕ, ನೀವು ಇಂದು ಇಲ್ಲಿ ಇದ್ದದ್ದು ಬಹಳ ಒಳ್ಳೆಯದಾಯಿತು. ಮೊದಲೇ ನನಗೆ ಬಹಳಷ್ಟು ಮರ್ಯಾದೆ ಇರುವುದಿಲ್ಲ. ಇನ್ನು ಇದ್ದ ಸ್ವಲ್ಪ ಮರ್ಯಾದೆ ಹೋಗುವ ಪ್ರಸಂಗ ನಿರ್ಮಾಣವಾಗುವುದಕ್ಕಾಗಿ ನಾನು ಏನು ಮಾಡಲಿ ಅನ್ನಲು, ಕಾಕ ಮಹಾರಾಜ್, ತಾವು ಅನ್ನದಾನಕ್ಕೆ ಅತ್ಯಂತ ಪ್ರಸಿದ್ಧರಾಗಿರುತ್ತೀರಿ. ಇಂದು ತಮ್ಮ ಉಗ್ರಾಣದಲ್ಲಿ ಉಪ್ಪು ಖಾರದ ಹೊರತು ಬೇರೆ ಯಾವ ಪದಾರ್ಥವೂ ಇರುವುದಿಲ್ಲ. ಆದ್ದರಿಂದ ನಾಳೆ ಒಂದು 100 ದಂಪತಿಗಳಿಗೆ ಊಟಕ್ಕೆ ಹಾಕುವ ಸಂಕಲ್ಪ ಮಾಡಿ ನಾವಾಗಿಯೇ ಯಾವುದೇ ಅಡಿಗೆಯ ಸಾಮಗ್ರಿ ತರದಿದ್ದರೆ ಏನು ಆಗುತ್ತದೆ ನೋಡಿರಿ ಅನ್ನಲು, ಶ್ರೀ ಮಹಾರಾಜರು, ನಿಶ್ಚಿತವಾಯಿತು, ನಾಳೆ ನಾನು ಒಂದು 100 ದಂಪತಿಗಳಿಗೆ ಊಟಕ್ಕೆ ಹಾಕುವ ಸಂಕಲ್ಪ ಮಾಡುತ್ತೇನೆ. ಅಲ್ಲದೆ ಇಲ್ಲಿರುವ ಯಾವ ಜನರು ನನ್ನನ್ನು ಕೇಳದೆ ಪೇಟೆಯಿಂದ ಏನನ್ನೂ ಖರೀದಿಸಿ ತರುವ ಹಾಗಿಲ್ಲ. ಕಾಕ, ಈಗಿಂದೀಗಲೇ ಎಲ್ಲರಿಗೂ ಊಟಕ್ಕೆ ಆಮಂತ್ರಣ ಕೊಟ್ಟು ಬನ್ನಿರಿ. ಸಮಯವನ್ನು ಮಾತ್ರ ಹೇಳಬೇಡಿರಿ. ಶಹಬಾಷ್, ಇಂಥ ಕುಶಲ ಜನರಿರಬೇಕು ಅಂದರು. ಕಾಕ ಎಲ್ಲರಿಗೂ ಆಮಂತ್ರಣ ಕೊಟ್ಟರು. ಸದ್ಗುರುನಾಥ ಮಹಾರಾಜ ಕೀ ಜೈ. ಜೈ ಜೈ ರಘುವೀರ ಸಮರ್ಥ. Mm-hmm.